ಒಂದು ಹೆಣ್ಣಾಗಿದ್ಕೊಂಡು ರಾಣಿ, ಹಾ, ಒಂದು ಹೆಣ್ಣಾಗಿದ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ ನೀನು. ಹಾ, ನಿನ್ನ ಮಗ ತಪ್ಪು ಮಾಡವನೇ ಅಂತ ನಿನ್ನ ಕಣ್ಣು ಮುಂದೆ ಹೇಳಿದ್ರು ನೀನು ಏನೂ ಮಾತಾಡ್ತಿದ್ದಂಗೆ ಬಾಯಿ ಬಿಟ್ಕೊಂಡು ನಿಂತ್ಕೊಂಡಿದ್ಯಲ್ಲ. ನೀನು ಯಾವ ಸೀಮೆ ತಾಯಿ ಅಂತ ಹೇಳ್ಬಿಟ್ಟು ಇವತ್ತು ಅವಳು ನನ್ನ ಶತ್ರು ಮಗಳೇ ಇರ್ಬೋದು, ಆದ್ರೂ ಆ ಒಂದು ಹೆಣ್ಣು ಮಗುನ ಗೋಳಾಟ ನೋಡೋಕ್ಕಾಗಿದ್ದಂಗೆ ನಾನು ಕರ್ಕೊಂಬಿಟ್ಟು ಬಂದಿದ್ದೀನಿ ಮಾತಾಡೋಕ್ಕೆ ಅಂತ ಹೇಳ್ಬಿಟ್ಟು ಯಾಕೆ ಬೇಕು ಅಂತ. ಆದರೆ ನೀನು ಮಕ್ಕ ನೋಡ್ಕೊಂಡು ಸುಮ್ಮನೆ ನೀನು ನಿಂತಿದೆಯಲ್ಲ, ನಿನಗೇನು ಅನ್ನಿಸ್ತಿಲ್ವಾ? ಆ ಹುಡುಗಿ ಕಣ್ಣೀರು ನಿನಗೇನು ಕಾಣಿಸ್ತಿಲ್ವಾ ನಿನಗೆ? ನನಗೆ ವಿಷಯ ಕೇಳ್ದಾಗಿಂದ ಪದ್ದಿ ನನಗೇನು ಆಯ್ತೈತೆ, ನನಗೇನು ನಡೀತೈತೆ ಅಂತ ನನಗೆ ಗೊತ್ತಾಯ್ತಿಲ್ಲ. ಫುಲ್ಲು ಶಾಕ್ ಆಗೋಗ್ಬಿಟ್ಟಿದ್ದೀನಿ. ಕೊನೆಗೂ ನನ್ನ ಮಗ ಅವ್ರ ಅಪ್ಪನ ಥರನೇ ಆಗೋಗ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ತಲೆನಾಗೆಲ್ಲ ತುಂಬ್ಕೊಬಿಟ್ಟೈತೆ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ. ನನ್ನ ಮಗ ಎಲ್ಲೋದ್ರು ನನಗೊಂದು ಕ್ಷಣ ಶಾಕಿಂಗಾಗಿ ನಿಂತ್ಕೊಬಿಟ್ಟಿದ್ದೀನಿ. ನನ್ನ ಮಗನಿಗೆ ಹೆಂಗೋ ಮಾಡಿ ಹೊಡೆದೋ ಮಾಡಿ ನಾನು ಒಪ್ಪಿಸ್ತೀನಿ ಮದುವೆ ಮಾಡ್ಕೊಳ್ಳೋಕ್ಕೆ. ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ನನಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ. ಮೊದಲು ನಿನ್ನ ಮಗನಿಗೆ ಯಾಕೋ ಸುಗುತ್ತು ಬುದ್ಧಿ ಹೇಳಿ ಮೊದಲು ಹುಡುಗಿ ಕುತ್ತಿಗೆ ತಾಳಿ ಕಟ್ಸು. ಇಲ್ಲ 3 ತಿಂಗಳು, ಇನ್ನು 6 ತಿಂಗಳಿಗೆ ಮಗ ಈಚೆ ಕಡೆಗೆ ಬರ್ತದೆ. ಆಮೇಕಿಂದ ಪಾಪ ಅವಳು ತಲೆ ಎತ್ಕೊಂತಾನೆ ಹೆಂಗೆ ಓಡಾಡೋಕ್ಕಾಯ್ತದೆ? ನೀನೇ ಯೋಚನೆ ಮಾಡು. ನೋಡು, ಈಗಲೇ ಹೇಳಿದ್ದೀನಿ ಎಲ್ಲನೂ. ಸುಮ್ಕೆನೆ ನೀಯಾ ನೋಡಿ ಹೋಗ್ಬಿಟ್ಟು ಫಸ್ಟು ಏನೋ ಒಂದು ನೋಡೋ ವ್ಯವಸ್ಥೆ ಮಾಡು. ಸರಿ ಆಯಿತು, ಇರು. ನೋಡಮ್ಮ, ನನ್ನ ಮಗುನಿಂದ ತೆಪ್ಪಾಗೈತೆ. ನೀನೇನು ಮಾಡ್ಕೊಳಕ್ಕೆ ಹೋಗ್ಬೇಡ. ಇಂಥ ಸಾವಿನ ನಿರ್ಧಾರ ಅದು ಇದು ಅಂತ ಮಾತ್ರ ಏನು ತಗೊಳಕ್ಕೆ ಹೋಗ್ಬೇಡ. ನಾನಿದ್ದೀನಲ್ಲ, ನಾನು ಎಲ್ಲನೂ ನೋಡ್ಕೊತೀನಿ, ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ. ನಿಂದು ತಪ್ಪೈತೆ. ನನ್ನ ಮಗುನ ನಂಬಿಟ್ಟು ಎಡವ್ಬಿಟ್ಟಲ್ಲ, ನಿಂದು ತಪ್ಪೇನೇನಿಯ. ಸರಿ ಇರು, ನನ್ನ ಮಗನ ಹತ್ರ ಒಂದು ಕಿತ ಮಾತಾಡ್ತೀನಿ. ನನ್ನ ಮಗ ಇಂಥ ಅಲ್ಕ ಕೆಲಸ ಮಾಡ್ತಾನೆ ಅಂತ ನನ್ನ ಮನ್ಸಾಗೂ ಅನ್ಕೊಂಡಿರಲಿಲ್ಲ. ಆದರೆ ಇಂಥ ಅಲ್ಕ ಕೆಲಸ ಮಾಡೋನೆ ಅಂತ ಗೊತ್ತಾದ ಮೇಲೆ ನಂಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ದಿಕ್ಕೇ ತೋರಿಸಿದಂಗೆ ಆಗೋಗ್ಬಿಟ್ಟೈತೆ. ಆದ್ರೂ ಏನೋ ನಿನ್ನ ಸಹಾಯಕ್ಕೆ ಅಂತ ನಿಂತ್ಕೊತೀನಿ, ಮಾಡ್ತೀನಿ. ಅಲ್ಲೋ ಫರ್ ನನ್ನ ಮಗನಿಗೆ ಇಷ್ಟು ದಿನ ಬಿಟ್ಬಿಟ್ಟಿದೆ, ಬಿಡು ಅಂತ ಹೇಳ್ಬಿಟ್ಟು ಇವತ್ತು ನನ್ನ ಮಗಂಗೆ ಬಿಡಿಸ್ತೀನಿ. ಇರು ಗ್ರಾಚಾರ್ವ. ನೋಡು, ಹೆಣ್ಮಕ್ಳು ಅಂದಮೇಲೆ ತಗ್ಗಿ ಬಗ್ಗಿ ನಡಿಬೇಕು. ಗಂಡಸರು ಸುಮ್ಕೆನೆನಿಯ ಪಿರುತಿ ಮಾಡ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸಣ್ಣಕ್ಕೆ ಯಾಮಾರಿಸ್ತಾರೆ. ನೀನು ಹಂಗೆ ಯಾಮಾರ್ಸ್ಕೊಂಡು ಹೋಗ್ಬಿಟ್ಟು ನಿನ್ನ ಜೀವನ ನೀನು ಹಾಳು ಮಾಡ್ಕೊಳ್ಳೋದಲ್ಲ. ಎಲ್ಲ ಹಾಳಾಗೋದ್ಮೇಲೆ ಬಂದ್ಬಿಟ್ಟು ಇಲ್ಲಿ ಬಾಯಿ ಬಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಸರಿನಾ? ಸುಮ್ಕೇನಿಯ ನೋಡಿ, ಏನೋ ಒಂದು ವ್ಯವಸ್ಥೆ ಆಯ್ತದೆ. ನಿಮ್ಮ ಅಮ್ಮಂಗೆ ಸದ್ಯಕ್ಕೆ ಏನೋ ಹೇಳಕ್ಕೆ ಹೋಗ್ಬೇಡ. ಆಮೇಲಿಂದ ನಿಧಾನಕ್ಕೆ ಏನೋ ಒಂದು ಹೇಳ್ಕೊಂಡ್ರೆ ಆಯಿತು. ಅವನೇ ನಿನ್ನೆ ನಂಬಿಸಿದ್ದು, ನಿನ್ನೆ ಮದುವೆ ಮಾಡ್ಕೊತೀನಿ, ನೀನು ಬಿಟ್ಬಿಟ್ಟು ಯಾರನ್ನೂ ಮದುವೆ ಮಾಡ್ಕೊಳಕ್ಕಿಲ್ಲ, ನೀನೇ ನನಗೆ ಜೀವ ಪ್ರಾಣ ಅಂತ ಹೇಳ್ಬಿಟ್ಟು ಇವಾಗ ಹಿಂಗೆ ಕೈ ಎತ್ಬಿಟ್ಟ. ನಂಗೇನು ಗೊತ್ತಿತ್ತು ಹಿಂಗೆ ಕೈ ಎತ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮೋಸ ಮಾಡ್ತಾರೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಅಯ್ಯಯ್ಯ, ಈಗತ್ತೇನು ಪ್ರಯೋಜನ? ನೋಡಿ ನಿಮ್ಮ ಅಮ್ಮ ಕಾಯ್ತಾ ಇರ್ತದೆ. ಏನೇ ಆಗಲಿ ಈ ಮನೆಗೆ ಸೊಸೆಯಾಗಿ ಬರ್ತೀನಿ ಅನ್ನೋದು ಎಲ್ಲೋ ಅಂತ ಸಂತೋಷ ಆಯ್ತಾಯ್ತು ನನಗಂತೂ. ಹೆಂಗೋ ಅಡ್ದಾರಿನೋ ಉಡ್ದುದಾರಿನೋ ಹಿಡ್ಕೊಂಡು ಹೆಂಗೋನು ಈ ಮನೆಗೆ ಸೊಸೆಯಾಗಿ ಬಂದ್ಬಿಟ್ರೆ ಅಷ್ಟೇನೇ ಸಾಕು. ಆರಾಮಾಗಿ ಕಾಲ ಮೇಲೆ ಕಾಲು ಹಾಕೊಂಡು ಕುತ್ಕೋಬೋದು. ಬಿಡು, ದುಡ್ಗೇನು ಕಮ್ಮಿ ಆಯ್ತಾ? ನಮ್ಮ ಮನೆಗಂತೂ ಅಲ್ವೇ ಅಲ್ಲ, ನಮ್ಮ ಮನೆ ಥರ ಹೆಂಗೋ ನೆಮ್ಮದಿ ಇರ್ಬೋದು ಬಿಡು. ಏಯ್ ಥೂ ನಾಯಿ ನನ್ನ ಮಗನೇ, ಎಷ್ಟು ಸಲ ಹೇಳಿದ್ದೀನಿ ನಿಮ್ಮ ಅಪ್ಪನ ಥರ ಆಗಬೇಡ, ನಿಮ್ಮ ಅಪ್ಪನ ಥರ ಆಗಬೇಡವೋ ಲೋಫರ್ ಚಪ್ಪರ್ ನನ್ನ ಮಗನೇ ಅಂತ ಹೇಳಿದ್ರೆ ನಿಮ್ಮ ಅಪ್ಪನ ಥರನೇ ಬೆಳೆದು ನಿಂತ್ಬಿಟ್ಟಲ್ವೇನೋ ನೀನು ಹಿಡಿಯೋಕ್ಕಾಯ್ತದ ಹೇಳು? ನಿಮ್ಮ ಅಪ್ಪಂಗೂ ನಿನಗೂ ಇನ್ನೇನು ವ್ಯತ್ಯಾಸ ಇಲ್ಲ. ಏನಿಲ್ಲ ವ್ಯತ್ಯಾಸ? ನನ್ನ ಮಗಂಗೆ ಒಳ್ಳೆ ಬುದ್ಧಿ ಬರಲಿ ಅಂತ ಹೇಳ್ಬಿಟ್ಟು ಏನೇನೆಲ್ಲ ಮಾಡಿದೆ ನಿನಗೋಸ್ಕರ ಅಂತ ಹೇಳ್ಬಿಟ್ಟು ಕೊನೆಗೂ ಎಲ್ಲ ನಿಮ್ಮ ಅಪ್ಪನ ಬುದ್ಧಿ ನಿನಗೆ ಕಲ್ತ್ಬಿಟ್ಟೆ ಅಲ್ವಾ? ಅಮ್ಮ, ನಾನೇನು ತಪ್ಪು ಮಾಡಿಲ್ಲ. ಆಸ್ತಿ ಗಿಸ್ತಿ ಹೊಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಅವಳೆ ಏನೇನೋ ತಲೆ ತಿಕ್ಳು ಥರ ಪಿಲಾನ್ ಮಾಡೋಳೆ ಅಂತ ಅನ್ನಿಸ್ತದೆ. ಎಲ್ಲ ಬೊಗಳ್ತಿದ್ಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನೋಡಿದ್ರೆ ಏನು ಗೊತ್ತಿಲ್ಲ ಅನ್ನಂಗೆ ನಾಟಕ ಮಾಡ್ತಾ ಇದ್ಯಾ? ನೋಡು, ಈಗಲೇ ಹೇಳ್ತಾ ಇದ್ದೀನಿ, ಅದೇನಾಗೈತೆ ತಪ್ಪು ಕ್ಷಮೆ ಕೇಳಿ ಬಾಯಿ ಮುಚ್ಕೊಂಡು ಕ್ಷಮೆ ಕೇಳಿದ ಮೇಲೆ ತಾಳಿ ಕಟ್ಬಿಟ್ಟು ಮನೆ ಕರ್ಕೊಂಬಿಟ್ಟು ಬರೋದು ಕಲಿ. ಇಲ್ಲ ಕಣಮ್ಮ, ನಾನು ಅವಳ ಮದುವೆ ಮಾಡ್ಕೊಳಕ್ಕಿಲ್ಲ. ನನ್ನ ಶಾರದಾ ಆಂಟಿ ಮಗಳನ್ನೇ ಮದುವೆ ಮಾಡ್ಕೊಳ್ಳೋದು. ಅಯ್ಯೋ ಲೋಪರ್ ನನ್ನ ಮಗನೇ, ಅವಳ ಮಗಳನ್ನ ಬೇರೆ ಲವ್ ಮಾಡ್ತಿದ್ಯಲ್ಲ ನೀನು? ಮೂರು ಬಿಟ್ಬಿಟ್ಟು ಎಷ್ಟು ಜನ ಊರಾಗೆ ಅಂತ ಹೇಳ್ಬಿಟ್ಟು ಲವ್ ಮಾಡ್ತಾ ಇದೆಯಾ ನೀನು? ಬೇವರ್ಸಿನ ತಗೊಬಂದು ಎಷ್ಟು ಜನ ಲವ್ ಮಾಡ್ತಾ ಇದೆಯಲ್ಲ? ಅಮ್ಮ ಇಲ್ಲ ಕಣಮ್ಮ, ಶಾರದಾ ಆಂಟಿ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ನಾನು ಅನ್ಕೊಂಡಿದ್ದೆ ಕಣಮ್ಮ. ಅವಳನ್ನೇ ಕಣಮ್ಮ ನಾನು ಮದುವೆ ಮಾಡ್ಕೊಳ್ಳೋದು. ನಾನು ಅವಳು ಲವ್ ಮಾಡ್ತಾ ಇದ್ದೀವಿ ಕಣಮ್ಮ ಎಷ್ಟೊಂದು ವರ್ಷದಿಂದ. ಇವಳು ಸುಮ್ಮನೆ ಮದುವೆ ಬಂದವಳು ಅಷ್ಟೇ ಕಣಮ್ಮ. ನಾನು ಮದುವೆ ಮಾಡ್ಕೊಂಡ್ರೆ ಅವಳನ್ನೇ ಕಣಮ್ಮ ಮದುವೆ ಮಾಡ್ಕೊಳ್ಳೋದು. ಇವಳನ್ನ ಮಾತ್ರ ಮದುವೆ ಮಾಡ್ಕೊಳಕ್ಕಿಲ್ಲ ಕಣಮ್ಮ. ನನ್ನನ್ನು ಬಿಟ್ಬಿಡಮ್ಮ. ಅಯ್ಯೋ ಲೋಪರು, ಇನ್ನು ಊರಾಗದು ಎಷ್ಟು ಜನ ಹೆಂಗಸ್ರು ಜೀವನ ಹಾಳು ಮಾಡ್ತಾ ಇದೆಯಾ? ನಿಮ್ಮ ಅಪ್ಪ ಎಲ್ಲ ಹಾಳು ಮಾಡಿದೆಲ್ಲ ಆಯಿತು ಹೆಂಗಸ್ರುನ, ಇವಾಗ ನೀನು ಒಬ್ಬ ಬಾಕಿ ಇದೆಯಲ್ವಾ ಊರು ಜನನೆಲ್ಲ ಹಾಳು ಮಾಡೋಕ್ಕೆ? ನೋಡು, ನನ್ನ ಮಾತು ಕೇಳಿ ಬಂದು ಹುಡುಗಿಗೆ ತಾಳಿ ಕೊಟ್ಟು, ಇಲ್ಲ ಅಂತ ಹೇಳಿದ್ರೆ ನಾನು ಸುಮ್ಕಿರಾಕಿಲ್ಲ. ನಾನು ಮದುವೆ ಅಂತ ಆದರೆ ಅದು ಶಾರದಾ ಆಂಟಿ ಮಗಳನ್ನೇನೆಯ, ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳೋದಿಲ್ಲ.
ಈ ಕೆಲ್ಸನ ಯಾವತ್ತೋ ನಾನು ಮಾಡ್ಬೇಕಿತ್ತು ಲೋಫರು, ಯಾವತ್ತೋ ಮಾಡ್ಬೇಕಿತ್ತು. ಇವತ್ತು ಮಾಡ್ತಾ ಇದೀನ, ನಾನು ಮೆಟ್ ತಗೊಂಡು ನಾನು ಹೊಡ್ಕೋಬೇಕು. ನಿನ್ನ ಅವತ್ತೇ ಎತ್ತಿದ ತಕ್ಷಣ ನೀನು ಕುತ್ಕಿ ಹಿಡಿದ್ಬಿಟ್ಟು ಸಾಯಿಸ್ಬಿಟ್ಟಿದ್ರೆ ನೀನು ಇವತ್ತು ನಿಮ್ಮ ಅಪ್ಪನ ಥರ ಆಯ್ತಾ ಇರಲಿಲ್ಲ, ಏನೂ ಆಯ್ತಾ ಇರಲಿಲ್ಲ. ನಾನೇ ನೀ ತಪ್ಪು ಮಾಡ್ಬಿಟ್ಟೆ. ನನ್ನ ಮಗ ಒಳ್ಳೆ ಥರ ಬೆಳಿತಾನೆ ಅಂತ ಹೇಳ್ಬಿಟ್ಟು ನಿನ್ನ ಇವತ್ತು ಇಂಥ ಸ್ಥಿತಿಗೆ ತಗೊಬಂದ್ಬಿಟ್ಟೆ. ನಿಮ್ಮ ಅಪ್ಪಂಗೂ ನಿನಗೂ ಏನು ವ್ಯತ್ಯಾಸನೂ ಇಲ್ಲ ಬಿಡು, ನನಗೆ ಗೊತ್ತಾಗ್ಬಿಟ್ಟೈತೆ. ನೋಡು, ಮರುವಾದಾಗ ಹುಡುಗಿಗೆ ತಾಳಿ ಕಟ್ಟಬೇಕು. ಈಗ ಶಾರದಿ ಮಗಳು, ಆ ಮಗಳು, ಈ ಮಗಳು ಅಂತ ಹೇಳಿದ್ರೆ ತುಂಡ ಕತ್ತರಿಸಾಕ್ಬಿಡ್ತೀನಿ. ಬರೋ ಪಾಪ ಎಲ್ಲನೂ ಬಂದ್ರು ಪರವಾಗಿಲ್ಲ. ಅಮ್ಮ, ನೀನು ಒಬ್ಳು ತಾಯಿನ ಇಲ್ಲಿ ನಿನ್ನ ಮಗ ಇಷ್ಟ ಇಲ್ಲ ಮದುವೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ರು, ಇಲ್ಲ ಮಾಡ್ಕ ಅಂತ ಹೇಳ್ತಾ ಇದೆಯಲ್ಲ, ನೀನು ಒಬ್ಳು ತಾಯಿನ ಹೇಳು. ನನಗಂತೂ ನಿನ್ನಂದ್ರೆ ಇಷ್ಟನೇ ಆಗ್ತಾ ಇಲ್ಲ. ಎಲ್ಲ ಮಗಳು ಅಂತ ಮಗಳು ಪರ ಮಾತಾಡಿದ್ದಾಯ್ತು. ಇವಾಗ ನೋಡಿದ್ರೆ ನಾನು ಅವಳನ್ನ ಮದುವೆ ಮಾಡ್ಕೊಳ್ಳಲ್ಲಮ್ಮ. ಮಮತಾ ಆಂಟಿ ಮಗಳನ್ನ ಅಂದರೆ ಕೇಳ್ದಿದ್ದಂಗೆ ಟಾರ್ಚರ್ ಕೊಡ್ತಾ ಇದೆಯಾ, ಮದುವೆ ಮಾಡ್ಕ ಅಂತ ಹೇಳ್ಬಿಟ್ಟು. ನೀನು ಈ ಥರ ಟಾರ್ಚರ್ ಕೊಡೋದಕ್ಕೆ ನಿನ್ನೆ ಅಪ್ಪ ಆ ಥರ ಚೇಂಜ್ ಆಗಿರೋದು. ನೀನು ಸರಿ ಇಲ್ಲ. ನೀನು ಎಲ್ಲ ಮಕ್ಕಳು ಪರ ನೀನು ಮಾತಾಡಲ್ಲ, ಎಲ್ಲ ಬೇರೆ ಪರನೇ ಮಾತಾಡ್ತೀಯಾ. ಯಾರೋ ಒಬ್ರು ಬಂದು ಹೇಳಿದ್ರು ಅಂದರೆ ಅದನ್ನ ನಂಬಿಡ್ತೀಯಾ. ಅದೇ ನಾನು ಹೇಳಿದ್ದನ್ನು ಮಾತ್ರ ನಂಬಲ್ಲ ಅಂದರೆ ನಂಬಲ್ಲ. ನೋಡಮ್ಮ, ಈಗಲೇ ಹೇಳ್ತಾ ಇದ್ದೀನಿ, ನನಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಮದುವೆ ಮಾಡ್ಕೊಳ್ಳೋಕ್ಕೆ. ಅದು ಏನು ಮಾಡ್ತಿರೋ ಮಾಡ್ರಿ. ಏನು ಮಾಡಿದ್ರು ನಾನಂತ ಅವಳನ್ನ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಬಿಟ್ಟು ಬರಲ್ಲ ಅಷ್ಟೇನೆ. ಆ ಡುಮ್ಮಿನ ಆ ಕಿತ್ತೋಗಿರೋಳನ್ನ ಮದುವೆ ಮಾಡ್ಕೊಂಡು ನಾನು ಇಲ್ಲೂ ಕರ್ಕೊಂಬಿಟ್ಟು ಬರ್ಬೇಕಾ? ಅದು ನನ್ನ ಹೆಂಡತಿ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇನೆ. ಅವಳಂತೂ ನನಗೆ ಬೇಡ. ಅಮ್ಮ, ಇದನ್ನ ಅವಳನ್ನ ಲವ್ ಮಾಡಿ ಅವಳನ್ನ ಬುಸ್ರಿ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು. ಇವಾಗಲ್ಲ ನೀನು ಯೋಚನೆ ಮಾಡೋದು. ಅವಾಗ ಅವಳು ಸಂದ ಕಾಣಿಸ್ತಾ ಇದ್ಲ ನಿಂಗೆ, ಇವಾಗ ನಿನಗೆ ಸಂದ ಕಾಣಿಸ್ತಾ ಇಲ್ವಾ ಅವಳು? ಅಯ್ಯೋ ಲೇ ಮನಿಯಾಳಿ, ನನ್ನ ಮಗನ ಯಾಕೆ ಹೆಂಗ್ ಹಿಡ್ಕೊಂಡು ಹೊಡಿತಾ ಇದೀಯಾ? ಅವ್ನು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಇನ್ನೇನು ಸನ್ಮಾನ ಮಾಡಕ್ಕಾಯ್ತದೆ? ಮಾಡಿರೋದು ಅನಾಚಾರ, ಮೆಟ್ನಾಗ ಹೊಡಿಲೇಬೇಕಲ್ವಾ? ಲೇ, ನಮ್ಮ ಮಕ್ಕಳು ಪರ ನಾವು ನಿಂತ್ಕೊಳ್ಳಿಲ್ಲ ಅಂದ್ರೆ ಬೇರೆ ಯಾರು ನಿಂತ್ಕೊಂತಾರೆ ನೀನೇ ಹೇಳು. ಏನು ಇಂಥ ವಿಚಾರದಾಗೆ ಮಕ್ಕಳು ಪರ ನಿಂತ್ಕೊತೀನಿ ಅಂತ ಹೇಳ್ತಾ ಇದ್ದೀರಲ್ವೇನ್ರಿ ನೀವು? ಮಾಡಿರೋದು ಅಲ್ಕ ಕೆಲಸ. ಒಂದು ಹುಡುಗಿ ಬಸ್ರಿ ಆಗವಳೆ. ಈ ಪೊಲೀಸ್ ಸ್ಟೇಷನ್ ಪಂಚಾಯತಿ ಅಂತ ಹೋದ್ರೆ ನಮ್ಮ ಮಾನ ಮರುವದಿ ಎಲ್ಲ ಹೋಯ್ತದೆ. ನಾನ್ ದುಡ್ಡು ಕೊಟ್ಬಿಟ್ಟು ಹೆಂಗೋ ಸಂಭಾಳಿಸ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೇನೆ ಆಗ್ಬೇಕು? ನನ್ನ ಮಗುನ ಹೆಂಗ್ ನೋಡ್ಕೋಬೇಕು, ನನ್ನ ಮಗುನ ಹೆಂಗ್ ಉಳಿಸ್ಬೇಕು ಅಂತ ನಂಗೆ ಸಂದಾಗ ಗೊತ್ತು. ನೀನ್ ಮಧ್ಯೆ ಬಂದು ಕಡ್ಡಿ ಅಲ್ಲಾಡಿಸ್ಬೇಡ. ನ್ಯಾಯ ಅಂದ್ರೆ ನ್ಯಾಯದ ಥರ ಇರಬೇಕು. ನಿಮ್ಮ ಮಗ ಸುಮ್ಮನೆ ಅವಳನ್ನ ಮದುವೆ ಮಾಡ್ಕೊಂಬಿಟ್ಟು ಬರ್ಬೇಕು ಅಷ್ಟೇನೆ. ಇಲ್ಲ ಅಂತ ಹೇಳಿದ್ರೆ ನಾನಂತೂ ಸುಮ್ಮನೆ ಬಿಡಲ್ಲ. ಒಂದು ಹುಡುಗಿನ ಅಯ್ಯೋ ಅನ್ಸಿದ್ರೆ ಮನೆ ಒಳ್ಳೇದಾಯ್ತದ, ಮನೆ ಮುಳುಗ್ ತೇಲಕ್ಕಿಲ್ವ ನೀವೇ ಹೇಳಿ? ನೋಡಿ, ಅದೆಲ್ಲ ಬೇಡ. ನಡೀರಿ, ಹೋಗ್ಬಿಟ್ಟು ಆ ಹುಡುಗಿ ಮನೆಗೆ ಹೋಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ಮದುವೆಗೆಲ್ಲ ವಿಚಾರಕ್ಕೆ ಮಾತಾಡ್ಕೊಂಬಿಟ್ಟು ಬರೋಣ. ನಡೀರಿ. ಏನು, ಇಡೀ ಊರಿಗೆ ಸಾವುಕಾರ ನಾನು ಹೋಗಿ ಅವ್ರ ಮನೆಗೆ ಹೆಣ್ಣು ಕೇಳದ? ನೋಡೆ, ನನ್ನ ಮಗುನ ಅವ್ರ ಮನೆ ಹುಡುಗಿ ಕೊಟ್ಟು ಮದುವೆ ಮಾಡಕ್ಕೆ ನಾನು ಒಪ್ಪಲ್ಲ. ನನ್ನ ಮಗಂಗೆ ಏನು ಇಷ್ಟನೋ ಅದನ್ನೇ ನಾನು ಮಾಡೋದು. ನೀನು ಏನು ಬೇಕಾದರೂ ಮಾಡ್ಕ. ಬಂದವಳಲ್ಲ ನಿನ್ನ ಬಿಲಾಲಿ ಮಗಳು, ಅವಳ ಜೊತೆ ಬೇಕಾ ನೀನು ಏನಾದರೂ ಮಾಡ್ಕ. ಆದರೆ ಇವನು ನನ್ನ ಮಗ. ನನ್ನ ಮಗಂಗೆ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾರು ಇದ್ರ ಮಧ್ಯೆ ಬರೋದು ನನಗೆ ಇಷ್ಟ ಆಗಲ್ಲ. ಮಗ, ನೀನು ಅವ್ರು ಇವ್ರ ಬಗ್ಗೆ ಯೋಚನೆ ಮಾಡಬೇಡ ಕಣಲ್ಲ. ಎದ್ದೋಳು. ಅಪ್ಪ, ನಿಜವಾಗೂ ನೀನು ಇಷ್ಟೊಂದು ಒಳ್ಳೆಯವನು ಅಂತ ನನಗೆ ಗೊತ್ತೇ ಇರಲಿಲ್ಲ ಕಣಪ್ಪ. ನನ್ನ ಆಸ್ತಿ ಏನು ಇಡೀ ನನ್ನ ಸರ್ವಸ್ವನೇ ನೀನು ಕೊಟ್ಬಿಡ್ತೀನಪ್ಪ. ಅಮ್ಮ ನನ್ನ ಪರ ಎಂದೂ ಮಾತಾಡಿಲ್ಲ, ಆದರೆ ನೀನು ಯಾವಾಗೂ ನನಗೋಸ್ಕರ ನನ್ನ ಪರನೇ ಮಾತಾಡ್ತಾ ಇರ್ತೀಯಪ್ಪ ನೀನು. ಮಕ್ಕಳಿಗೆ ತಂದೆ ತಾಯಿ ಆಗಲಿಲ್ಲ ಅಂದರೆ ಇನ್ನು ಯಾರು ಆಗ್ತಾರಪ್ಪ? ತಂದೆ ತಾಯಿನೇ ಆಗಬೇಕು. ನೋಡು, ನೀನೇನು ಚಿಂತೆ ಮಾಡಬೇಡ. ಈಗ ಎದ್ದೋಳು ಯಾಕೆ? ನಿಮ್ಮಮ್ಮ ಹಿಡ್ಕೊಂಡು ಹೊಡೆದ್ಲು ಅಂತ ಹೇಳ್ಬಿಟ್ಟು ಬೇಜಾರು ಮಾಡೋದು, ಊಟ ಬಿಡೋದೆಲ್ಲ ಮಾಡಬೇಡ. ನೀನು ಆರಾಮಾಗಿ ತಿನ್ಕೊಂಡು ಓಡಾಡ್ಕೊಂಡಿರು. ನಿಮ್ಮಪ್ಪ ನಾನಿಲ್ವಾ? ಉಳ್ದಿರೋದೆಲ್ಲ ನಾನು ನೋಡ್ಕೊತೀನಿ. ಅಪ್ಪ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗನೂ ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ಅಪ್ಪ, ಇಷ್ಟು ದಿನ ನಿಂಗೆಲ್ಲೋ ಅಯ್ಯೋ ಅನ್ಸಿ ಬೇಜಾರು ಮಾಡಿರೋದಕ್ಕೆ ನನಗೆ ಕ್ಷಮಿಸ್ಬಿಡಪ್ಪ. ಏನೋ ಗೊತ್ತೋ ಗೊತ್ತಿಲ್ಲದೇನೂ ಎಲ್ಲ ತಪ್ಪು ಮಾಡ್ಬಿಟ್ಟೆ. ಆದರೆ ಇನ್ನು ಯಾರು ತಪ್ಪು ಗಿಪ್ಪೆಲ್ಲ ಮಾಡೋಕ್ಕಿಲ್ಲ ಕಣಪ್ಪ. ನೀನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ಕೊಂಡಿರ್ತೀನಿ ಕಣಪ್ಪ. ನೀನು ಇಂಥವ್ರನ್ನ ಮದುವೆ ಮಾಡ್ಕೊಂಡ್ರು ನಾನು ಮಾಡ್ಕೊತೀನಿ ಕಣಪ್ಪ. ಈಗ ನಾನು ಆಟನೇ ಮಾಡೋಕ್ಕಿಲ್ಲ ಕಣಪ್ಪ. ಜೀವನದಾಗೆ ದುಡ್ಡು ಮುಖ್ಯ ಮಗ, ದುಡ್ಡು ಮುಖ್ಯ. ದುಡ್ಡಿದ್ರೆ ನೀನು ಎಲ್ಲ ಮುರುವಾದಿ ಕೊಡೋದು. ನಿನಗೂ ಸಂದ ಗೊತ್ತಾಗಿರ್ಬೇಕಲ್ವಾ? ನೋಡು, ನೀನು ಎಲ್ಲ ಯೋಚನೆ ಮಾಡಬೇಡ. ನಾನು ನಿನಗೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಡ್ತೀನಿ. ನಾನು ನೀನೇನು ಅನ್ಕೊಂಡಿದ್ದೆ ಗೊತ್ತಾ? ಲಕ್ಷ ವರದಕ್ಷಿಣೆ ಕೂಡ ಹುಡುಗಿನ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ನೀನೇ ಎಲ್ಲ ಎಡವಟ್ಟು ಮಾಡ್ಕೊಂಬಿಟ್ಟೆ. ನೋಡ್ತಾ ಇರು. ಆದ್ರೂ ನಿನ್ನ ಯಾವ ಲೆವೆಲ್ಗೆ ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು. ಹೂನಪ್ಪ, ನೀನು ಹೇಳೋದು 100ಕ್ಕೆ 100 ಸತ್ಯ. ನಿನಗೆ ದುಡ್ಡು ಕೂಡ ಬೆಲೆ ನಮ್ಗೆ ಯಾರಿಗೂ ಕೊಡೋಕ್ಕಿಲ್ಲ ಕಣಪ್ಪ. ಹ್ಞೂ ಕಣಪ್ಪ, ದುಡ್ಡು ಇರಬೇಕು, ದುಡ್ಡು ಮಾಡಬೇಕು ಅಷ್ಟೇ ನೀನು. ಈಗಂತೂ ನನಗೆ ಇನ್ನೂ ಸಂದಾಗಿ ಅರ್ಥ ಆಗೋಗ್ಬಿಟ್ಟೈತೆ ಕಣಪ್ಪ. ದುಡ್ಡು ಎಷ್ಟು ಮುಖ್ಯ, ದುಡ್ಡು ಎಷ್ಟು ಇದು ಅಂತ ಹೇಳ್ಬಿಟ್ಟು. ನೀನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀನಿ. ಆದರೆ ಈ ಡುಮ್ಮಿ ಜೊತೆ ಮಾತ್ರ ನಾನು ಮದುವೆ ಆಗ್ದಿರಂಗೆ ಮಾತ್ರ ನೋಡ್ಕೊಳಪ್ಪ ನೀನು, ಸಾಕು. ಸರಿ ಆಯಿತು, ಬಾಬಾ. ಅಪ್ಪ, ಅಮ್ಮ ಬೈತಾ ಇರ್ತದಲ್ಲ, ಹಿಂಗೆ ಉಗಿದ್ರೆ ಹಂಗೆ ಒರ್ಸ್ಕೊಂಡು ಹಿಂಗೆ ಬಿಸಾಕ್ಬಿಟ್ಟು ಹೋಯ್ತಾ ಇರಬೇಕು. ತಲೆ ಕೆಡಿಸ್ಕೋಬಾರ್ದು ಹೆಂಗಸ್ರ ಬಗ್ಗೆ. ಸರಿನಪ್ಪ.